ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ನೆವರಿಗೊಂದು ಭರವಸೆ. ಕೆಪಿಸಿಸಿ ಸದಸ್ಯರಾಗಿ ನೇಮಕಗೊಂಡ ಶಿಗ್ಗಾವಿಯ ಷಣ್ಮುಖಪ್ಪ ಶಿವಳ್ಳಿ ಅವರನ್ನ ಇಂದು ಶಿಗ್ಗಾವಿಯ ಮೈಲಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಷಣ್ಮುಖಪ್ಪ ಶಿವಳ್ಳಿ ಅಭಿಮಾನಿ ಬಳಗದವರು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಂಘಟನಾ ಕಾರ್ಯದರ್ಶಿ ಹನುಮಂತ್ ಬಂಡಿವಡ್ಡರ್, ಗದಿಗಪ್ಪ ಕೊಡ್ಲಿವಾಡ್, ಮಂಜುನಾಥ್ ಕಂಕಡವಾಡ್, ಮಾಂತೇಶ್ ಯಲುಗಿ, ಪುಟ್ಟಪ್ಪ ಯಳವಟ್ಟಿ, ದೇವೇಂದ್ರಪ್ಪ ಕೆರೆಕ್ನವರ್, ರವಿ ಮುಳ್ಕೇರಿ, ಚಂದ್ರು ಕೊಡ್ಲಿವಾಡ್, ಸಂತೋಷ್ ಚಾಕಲಬಿ ಹಾಗೂ ಪವನ್ ದಾರ್ವಾಡ್ಕರ್ ಮುಂತಾದವರು ಉಪಸ್ಥಿತರಿದ್ದರು. ನಂತರ ಷಣ್ಮುಖಪ್ಪ ಶಿವಳ್ಳಿ ರೈತ ಧ್ವನಿಯೊಂದಿಗೆ ಮಾತನಾಡಿದರು. ಡಿ ಕೆ ಶಿವಕುಮಾರ್ ಸಾಹೇಬರು ವಿಧಾನಸಭಾ ಕ್ಷೇತ್ರದಿಂದ ಪಿ ಸಿ ಸಿ ಮೆಂಬರನ್ನು ನಮ್ಮನ್ನ ಏನು ನೇಮಕ ಮಾಡಿದರು, ನೇಮಕ ಮಾಡಿದಂಥ ಸಂದರ್ಭದಲ್ಲಿ ಈ ಮತಕ್ಷೇತ್ರದ ಎಲ್ಲ ಹಿರಿಯರಾಗಲಿ ಯುವಕರನ್ನಾಗಲಿ ಕರೆದುಕೊಂಡು ಹೋಗಿ ನಿನ್ನೆ ನಮ್ಮನ್ನು ಏನು ಆಯ್ಕೆ ಇನ್ನು ಕೆ ಪಿ ಸಿ ಸಿ ಒಬ್ಬ ಸದಸ್ಯರನ್ನು ಏನು ಆಯ್ಕೆ ಮಾಡಿದರು ಅದಕ್ಕಾಗಿ ನಾನು ಅವ್ರಿಗೆ ಸನ್ಮಾನ ಮಾಡಬೇಕು, ಅವರ ಆಶೀರ್ವಾದ ಪಡ್ಕೊಂಡು ಬರಬೇಕಂತೇಳಿ ನಾನು ನಿನ್ನೆ ಬೆಂಗಳೂರಿಗೆ ಎಲ್ಲ ಎಲ್ಲ ಹಿರಿಯರು ಮತ್ತು ಈ ಕ್ಷೇತ್ರದ ಯುವಕರನ್ನ ಕರ್ಕೊಂಡು ಹೋಗಿ ನಾನು ಸಾಹೇಬರಿಗೆ ಭೇಟಿ ಕೊಟ್ಟು ಸಾಹೇಬರು ಇಲ್ಲಪ್ಪ ಈಗೇನು ನಿನ್ನ ಆ ಕ್ಷೇತ್ರದಲ್ಲಿ ಕೆ ಪಿ ಸಿ ಸಿ ಮೆಂಬರ್ನಾಗಿ ಏನು ಮಾಡೀವಿ, ನೀನು ಪಕ್ಷ ಸಂಘಟನೆ ಮಾಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನು ಹುಟ್ಟಾಕಬೇಕು, ಬರ್ತಕ್ಕಂಥ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ನೀವು ಉಸ್ತುವಾರಿಯಾಗಿ ತಗೊಂಡು ಪ್ರತಿ ಗ್ರಾಮದಲ್ಲಿ ಹೆಚ್ಚಿನ ಸಂಖ್ಯೆ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನು ನೀ ಆಯ್ಕೆ ಮಾಡಿಸಿ ತೊಗೊಂಬರ್ಬೇಕು ಅನ್ನೋಂಥ ವಿಚಾರ ನಮ್ಗೆ ಹೇಳಿದಾಗ ನಾನು ಇಲ್ಲ ಸರ್ ತಾವೇನು ಆಜ್ಞೆ ಮಾಡಿರಿ ಆಜ್ಞೆ ನಾ ಪಾಲಿಸ್ತೇನೆ, ಈ ಕ್ಷೇತ್ರದ ಪ್ರತಿ ಹಳ್ಳಿಗೆ ಹೋಗಿ ಭೇಟಿ ಕೊಟ್ಟು ಹೆಚ್ಚಿನ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನ ನಾನು ಆಯ್ಕೆ ಮಾಡಿಕೊಂಡು ತಮ್ಮಂದು ಭೇಟಿ ಮಾಡಿಸ್ತೇನೆ, ತಮ್ಮ ಆಶೀರ್ವಾದ ಪಡಿತೇನೆ ಅನ್ನುವಂಥ ಮಾತುಗಳನ್ನು ಕೂಡ ನಾನು ನಿನ್ನೆ ಕೊಟ್ಟು ಬಂದೆ. ಅದೇ ಪ್ರಕಾರ ನಿನ್ನೆ ಕೆಲವೊಬ್ಬ ನಮ್ಮ ಜಿಲ್ಲೆಯ ಹಿರಿಯ ಸಚಿವರು ಮಾಜಿ ಸಚಿವರು ಕೂಡ ಇದ್ದರು, ಶಿವಣ್ಣವರು, ಅವರಿಗೂ ಕೂಡ ಹೇಳಿದರು ಇಲ್ಲ ಯಾವುದೇ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಶಿವಳ್ಳಿಯನ್ನು ಕರ್ಕೊಂಡು ಮಾಡಬೇಕು, ಯಾಕಂದ್ರೆ ಅವನ್ನ ನಾವು ಅಧಿಕೃತವಾಗಿ ಕೆ ಪಿ ಸಿ ಸಿ ಸದಸ್ಯರನ್ನು ಮಾಡೀವಿ, ಆ ಪಕ್ಷ ಬಲಪಡಿಸುವಂಥ ಶಕ್ತಿ ಶಿವಳ್ಳಿ ಪ್ರತಿ ಗ್ರಾಮದಲ್ಲಿ ಭೇಟಿ ಕೊಟ್ಟು ಮಾಡೋಕ್ಕಂತಾನ ಅವನ ಸಹಕಾರ ತೋರಿ ಮುಂದಿನ ದಿನಮಾನದಾಗ ಪಕ್ಷ ಗುರುತಿಸಿ ಯಾರು ಟಿಕೆಟ್ ಕೊಡ್ತೈತಿ ಅವ್ರ ಅಧಿಕೃತ ಅಭ್ಯರ್ಥಿ ಆಗುವಂತ್ರಿ, ಅಲ್ಲಿ ಮಟ್ಟ ನಾನು ಯಾರಿಗೂ ಕೂಡ ಮಾತು ಕೊಟ್ಟಿಲ್ಲ ಅನ್ನುವಂಥ ವಿಷಯ ಕೂಡ ನೀನು ಸಾಹೇಬ್ರ ಗಮನಕ್ಕೆ ತೊಗೊಂಬಂದಾಗ ಯಾಕಂದ್ರೆ ನಾವು ಸಂತೋಷದಿಂದ ಒಪ್ಪಗೇಬೇಕು. ನಮ್ಮದು ಉದ್ದೇಶ ದುರುದ್ದೇಶದಿಂದ ಬಂದವರಂತೂ ಅಲ್ಲ, ಉದ್ದೇಶ ಏನಪ್ಪ ಅಂದ್ರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಏನು ನಲ್ಕಚ್ಚಿತ್ತು ಆ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು, ಈ ಕ್ಷೇತ್ರದ ಪ್ರತಿಯೊಂದು ವಾರ್ಡ್ನೊಳಗೂ ಕಾಂಗ್ರೆಸ್ಸಿನ ಒಬ್ಬ ಸದಸ್ಯತ್ವವನ್ನು ನಾವು ಮಾಡಬೇಕು, ಸದಸ್ಯತ್ವ ಪಡಿಸಬೇಕು. ಆ ಗ್ರಾಮದಾಗ ಮಿನಿಮಮ್ 500 ಓಟ್ ಇರ್ತಕ್ಕಂಥ ಒಂದು ಹಳ್ಳಿ ಒಳಗೆ 250-300 ಜನರನ್ನ ಕಾಂಗ್ರೆಸ್ ಸದಸ್ಯತ್ವ ಕೊಟ್ಟಾಗ ಆ ಕಾಂಗ್ರೆಸ್ ಪಕ್ಷ ಬಲಪಡಿಸುವಂಥ ಶಕ್ತಿ ಬರ್ತೈತಿ ಅನ್ನೋಂಥ ದೃಷ್ಟಿಯಿಂದ ನಾನು ಪ್ರತಿ ಹಳ್ಳಿಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಐತಿ, ಮಾಧ್ಯಮದವ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಐತಿ. ಯಾಕಂದ್ರೆ ಏನು ನಮ್ಮ ಹನುಮಂತನ ಬಂಡೇವಡ್ರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರು ಕೂಡ ಬಂದಿದ್ದರು, ಬಂದು ಅವರು ಡಿ ಕೆ ಸಾಹೇಬರಿಗೆ ಸನ್ಮಾನ ಮಾಡಬಂದಾಗ ಇವರು ಇಲ್ಲ ಸರ್ ನಮ್ಮ ತಾಲೂಕಿನೊಳಗೆ ಕಾಂಗ್ರೆಸ್ ಪಕ್ಷ ಪರಿಸ್ಥಿತಿ ಹಿಂಗೈತಿ, ಇನ್ನು ಶಿವಳ್ಳಿ ಅವ್ರು ಬಂದಿಂದ ಒಂದು ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ ಪಕ್ಷ ಸುಧಾರಣೆ ಆಗೈತೆ ಅನ್ನೋಂಥ ವಿಷಯ ಕೂಡ ಅವರು ಹೇಳಿದಾಗ ಸಾಹೇಬರು ಒಂದು ಮಾತನ್ನು ಹೇಳಿದರು, ಅದೇನಾಗಲಿ ನೀವು ಪಕ್ಷ ಬಲಪಡಿಸ್ರಿ, ಪಕ್ಷ ಬಲಪಡಿಸಿದ ಪಕ್ಷ ಯಾರು ಬಲಪಡಿಸಿರ್ತಾರ, ಯಾರು ಜನರ ಮಧ್ಯೆ ಇರ್ತಾರ, ಯಾರು ಬಡವ್ರ ಮಧ್ಯೆ ಇರ್ತಾರ, ಬಡವ್ರನ್ನ ಗುರುತಿಸಿ ಸಹಾಯ ಸಹಕಾರ ಮಾಡಿರ್ತಾರ ಅಂಥ ವ್ಯಕ್ತಿಗೆ ನಾವು ಟಿಕೆಟ್ ಕೊಡ್ತೀವಿ, ಅಲ್ಲಿ ಮಟ್ಟ ನಾವು ಯಾರಿಗೂ ಏನು ಮಾತು ಕೊಡಲಿಲ್ಲ, ನಾವು ಮಾತು ಕೊಡೋದಿಲ್ಲ ಅನ್ನೋಂಥ ವಿಷಯ ನಮ್ಮ ಗಮನಕ್ಕೆ ತೊಗೊಂಬಂದ ನಾವು ಸಾಹೇಬರು ಒಪ್ಪಿಕೊಂಡ್ವಿ. ಯಾಕಂದ್ರೆ ನಾವು ಮೂಲ ಕಾಂಗ್ರೆಸ್ಸಿಗರು, ಸುಮಾರು 30 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸಹೋದರರು 3 ಸಲ ಶಾಸಕರು ಒಂದು ಸಚಿವರು ಕೂಡ ಆದರು, ಈಗ ನಮ್ಮ ಸಹೋದರ ಧರ್ಮಪತಿ ಅವರು ಕೂಡ ಕುಂದಗೋಳ ಮತಕ್ಷೇತ್ರದೊಳಗೆ ಶಾಸಕರು ಕೂಡ ಅದಾರ, ಈ ಕ್ಷೇತ್ರದ ಸುಮಾರು ನೆಟ್ವರ್ಕ್ ನಿಮ್ಮ ನಂಟು ನಿಮ್ಗೆ ಗೊತ್ತೈತಿ. ಯಾಕಂದ್ರೆ ಶಿವಳ್ಳಿ 94 ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದೊಳಗೆ ಏನು ತಂದೆ ಆದಂಥ ಒಂದು ಅಸ್ತಿತ್ವ ಇತ್ತು, ಅಸ್ತಿತ್ವವನ್ನು ಈ ಸುಮಾರು 2020 ಮಟ್ಟನ ಕೂಡ ನಾವು ಉಳಿಸ್ಕೊಂಡೋಗೀವಿ. ಯಾಕಂದ್ರೆ 2 ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ಅವಾಗ ಶಿಗ್ಗಾಂವ್ ಮತ್ತು ಕುಂದಗೋಳ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ಪಡೆ ಆದಾಗ 99 ಪಕ್ಷೇತ್ರೆಯ ಮೇಲೆ ಮಾಡಿದಂಥ ಈ ತಾಲೂಕಿದು ಆ ತಾಲೂಕಿನ ಏನು ಮತದಾರರ ಹೃದಯ ಏನೈತಿ, ಮತದಾರರ ಮನಸ್ಸು ಏನೈತಿ, ಅವ್ರ ಲಾಡಿ ಹಿಡಿತಾ ನಮ್ಗೆ ಗೊತ್ತಿದ್ದು. ಉದ್ದೇಶಕ್ಕಾಗಿ ನಾನು ಈ ಕ್ಷೇತ್ರದಲ್ಲಿ ಸುಮಾರು 20 ಸಂಘಟನೆ ಮಾಡಕ್ಕಂತೀನಿ. ಪ್ರತಿ ಹಳ್ಳಿ ಒಳಗೂ ಕೂಡ ಇವತ್ತು ಶಿವಳ್ಳಿದಾದಂಥ ಒಂದು ಶಕ್ತಿ, ಶಿವಳ್ಳಿದಾದಂಥ ಒಬ್ಬ ಕಾರ್ಯಕರ್ತರ ಪಡೆ ಉತ್ಪತ್ತಿ ಕೂಡ ನಾನು ಮಾಡೇನೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.